ವಿದ್ಯಾ, ನಿನಗೊಂದು ವಾರ್ನಿಂಗ್. ಹೆಂಗ್ ವಾರ್ನಿಂಗ್? ಇದನ್ನ ಎಲ್ಲ ನೀ ಸುಳ್ಳು ಮಾಡಿ ಬೆಳಸಕ್ಕಿದ್ದಂದ್ರ ತಿಂಡಿದ್ರೆ ನಿಮ್ಮ ವಾಣಿ ಬೆಳಸುದ. ಮತ್ತೆ ತಿಂಡಿ ಆಗಲಿ, ನೀರು ಕಡಿಮೆ ಆಗಲಿ, ರೊಕ್ಕ ಆಗಲಿ, ರೂಪಾಯಿ ಆಗಲಿ, ಆಸ್ತಿ ಆಗಲಿ, ಅಂತಸ್ತಾಗಲಿ, ಭಗವಂತ ಸರ್ವ ಕಾಲ ಕೊಟ್ಟ ಕಾಪಾಡ್ತಾನಂತ ಜ್ಞಾನಿಗಳು ಹೇಳ್ತಾರ. ಅದಕ್ಕಾಗಿ ತಂಗಿ, ನಿನ್ನಲ್ಲಿ ಒಳಗಿರ್ತಕ್ಕಂತ ಆರು ಗುಣಗಳದಾವ, ಮೂರು ಗುಣಗಳು ಬರ್ತಾವ. ಆರು ಗುಣಗಳು ಯಾವ್ಯಾವ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಶ್ಚರ. ಇದು ಮೊದಲ ತಗಿ ಹೊರಗೆ. ಇವನ್ ಹೆಂಗಂದ್ರ ನೋಡ್ರಿ, ಕಾಮಣ್ಣು ಹಂತದ ಸುಟ್ಟು ಬಸ್ ಮಾಡ್ಬೇಕಾಗ್ತದ, ಸಿಟ್ಟಣ್ಣು ಹಂತದ ಏನ್ ಮಾಡ್ಬೇಕಪ್ಪ ಅಂದ್ರ ಬೈಲಿಗಿಡ್ಬೇಕಾಗ್ತದ. ಮತ್ ಇವತ್ತ ನಾನಾ ಅಂತೇಳಿ ಕೇರಿಂದ ಜಿಗಿದಾಡ್ತಾರಲ್ಲ, ಈ ನಾನು ಅಂತ ಅಕ್ಷರ ನಿನ್ನಲ್ಲಿ ಬಂದ್ರೆ ನೀನ್ ಆಶ ಆಗಿ ಹೋಗ್ತಿ ಅಂತ ಹೇಳಿಕೆರಿಂದ ಕೈಗಳು ಹೇಳ್ತಾರ. ಬರ್ತದ. ಅದಕ್ಕಾಗಿ ತಂಗಿ, ಇವನಿ ಎಲ್ಲ ತೆಗೆದು ಹೋಗುದಕ್ಕೇರಿಂದ ಸ್ತೋತ್ರಿ ಬ್ರಹ್ಮ ಗುರುಷ್ಟು ಸ್ತೋತ್ರಿ ಬ್ರಹ್ಮ ಗುರುವಿನ ಜ್ಞಾನ ಮಾಡ್ಬೇಕಂತೇಳಿ ಕವಿಗಳು ಹೇಳ್ತಾರ. ಅದಕ್ಕಾಗಿ ತಂಗಿ, ಪರಮಾತ್ಮ ಅನ್ನೋ ಹಂತ ದೊಡ್ಡವದಾನ, ಸ್ವಯಂ ಜ್ಯೋತಿ ಅನ್ನೋ ಹಂತ ದೊಡ್ಡವದಾನ. ನಮ್ಮ ಅಪ್ಪಣದಿಂದ ಜಗತ್ ಎಲ್ಲ ನಿರ್ಮಾಣ ಆಗ್ಯದ, ಜಗತ್ ನಮ್ಮ ಅಪ್ಪಣದಿಂದ ಸಾಕಿ ಸಲಿತಾನೋ. ಇದ್ರೊಳಗ ನಿಮ್ಮ ಅವ್ವಾಣಪ್ಪ ಇಲ್ಲ, ದುರ್ಗವಿಲ್ಲ, ದ್ಯಾಮವಿಲ್ಲ, ಕಂಠೆವಿಲ್ಲ, ಕರೆವಿಲ್ಲ, ಮರಗವಿಲ್ಲ, ಪಾರ್ವತಿ ಇಲ್ಲ, ಲಕ್ಷ್ಮಿ ಇಲ್ಲ, ಸರಸ್ವತಿ ಇಲ್ಲ. ಬಾಳಿ ಕೇಳಿದ್ರೆ ಈ ಶಿವನಾಳ ಹುಡುಗಿನೂ ಇಲ್ರಿ, ನೀನ್ ಹುಟ್ಟಿ ಇವತ್ತು ಬಂದಾಳ, ಇವತ್ತು ಬಂದಾಳ, ಐರ್ ಸಂಘ ಗ್ರಾಮಕ್ಕೆ ಬಂದಾಳ ಇವತ್ತ. ತಂಗಿ, ಪೈಲೆ ಪ್ರಥಮದಾಗಿ ಯಾವ ಐರ್ ಸಂಘ ಇಲ್ಲ, ಇಂಡಿ ಇಲ್ಲ, ಬಿಜಾಪುರ ಇಲ್ಲ, ಕಂಬಾಯಿ ಇಲ್ಲ, ಶಿವನಾಳ ಇಲ್ಲ, ಏನೇನು ಸುರೇಶ ಇದ್ದಿದಿಲ್ಲ, ವಿದ್ಯಾ ಇದ್ದಿದಿಲ್ಲ, ಮಾನವರಿಲ್ಲ, ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ವಿಷಜಾಂತ ಪ್ರಾಣಿಗಳಿಲ್ಲ. ಏ ತಂಗಿ, 84 ಲಕ್ಷ ಜೀವರಾಶಿಗಳು ಇದ್ದಿದಿಲ್ಲ, ಬೆಟ್ಟ ಇಲ್ಲ, ಗುಡ್ಡಿ ಇಲ್ಲ, ನದಿ ಇಲ್ಲ, ಮುತ್ತು ಇಲ್ಲ, ರತ್ನ ಇಲ್ಲ, ಸಮುದ್ರ ಇಲ್ಲ. ಏ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳ. ಮೊದಲ ಪೈಲೆ ಪ್ರಥಮದಾಗ ಭೂಮಿ ಇದ್ದಿದಿಲ್ಲ, ಆಕಾಶ ಇದ್ದಿದಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನೀರು ಇದ್ದಿದಿಲ್ಲ, ಬೆಂಕಿ ಇದ್ದಿದಿಲ್ಲ, ಹವಾ ಇದ್ದಿದಿಲ್ಲ, ಗಾಳಿ ಇದ್ದಿದಿಲ್ಲ. ಅವಾಗ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಏಕಾಕಾರ ನಿರಾಕಾರದಾಗ ಅಂತ ಒದರ್ತಿದ್ದ. ಒಬ್ಬನೇ ಒದರ್ತಿದ್ದ ಅವಾಗ. ವಿದ್ಯಾ, ನಿನಗೊಂದು ವಾರ್ನಿಂಗ್. ಹೆಂಗ್ ವಾರ್ನಿಂಗ್? ಇದನ್ನ ಎಲ್ಲ ನೀ ಸುಳ್ಳು ಮಾಡಿ ಬೆಳಸಕ್ಕಿದ್ದಂದ್ರ ತಿಂಡಿದ್ರೆ ನಿಮ್ಮ ವಾಣಿ ಬೆಳಸುದ. ನನ್ನ ತಿಂಡಿನ ಐತಿ. ತಿಂಡಿ ಅಂದ್ರೆ ಬೇರೆ, ತಿಂಡಿ ಅಂದ್ರೆ ಬೇರೆ ತಿಳ್ಕೊಂಡಿ. ಮತ್ ತಿಂಡಿ ಅಂದ್ರೆ ಬೇರೆ, ಯಾಕಂದ್ರ ತಿಂಡಿ ಅಂದ್ರೆ ಮಾಸ್ತರ್ ತಿಂಡಿ ಒಳಗ 107 ತಿಂಡಿ ಬರ್ತಾವ. ಎಂತ ತಿಂಡಿ ಹೇಳ? ನೀ ಹೋಗುದು ಕೌದಿ ತಿಂಡಿಗೆ ಹೋಗವಣಿ. ಕೌದಿ ತಿಂಡಿ ಅಲ್ಲಪ್ಪ, ನೀನೇ ತಿಂಡಿ ಅಂತ. ಯಾಕಂದ್ರ ಮಾಸ್ತರ ತಿಂಡಿ ಅಂದ್ರೆ ಹೆಂಗಾಗಬೇಕು? ನನ್ನ ಐರ್ ಸಂಘ ಗ್ರಾಮದಾಗ ಬಹಳ ದೊಡ್ಡ ಗಣಪಂಡಿತ್ರ ಕೂಡ್ಯಾರ. ತಿಂಡಿ ಆಗ್ಬೇಕು, ಜ್ಞಾನದ ತಿಂಡಿ ಆಗಬೇಕಾಗಿದೆ. ಜ್ಞಾನದ ತಿಂಡಿ, ಅಜ್ಞಾನ ಅನ್ನೋದು ಹೊಡೆದ ಹೊಡಿಸಿ ಇಲ್ಲಿ ಅಮೃತದ ಜ್ಞಾನದ ಊಟ ಮಾಡಿಸ್ಬೇಕಾಗೈತಿ. ಅವನನ್ನ ಐರ್ ಸಂಘ ಗ್ರಾಮದ ಗ್ರಾಮಸ್ಥರಿಗೆಲ್ಲ ಊಟ ಮಾಡಿಸ್ಬೇಕಾಗ್ಯದ. ಅದಕ್ಕಾಗಿ ಮಾಸ್ತರ್ ಇಲ್ಲಿ ಅಲ್ಲಗ ಸುಲ್ಲಕ್ಕೆ ಅವರ ನಡೆಯಂಗಿಲ್ಲ. ಇವತ್ ಇದ್ದದ ನೇರವಾಗಿ ಸತ್ಯ ಮಾತಾಡ್ಬೇಕ, ಸುಳ್ಳು ಬಗಡಬಾರ್ದ. ಇವತ್ ಏನೇನು ನಿಮ್ಮ ಮಾಡ್ಯಾಳ, ಇವತ್ ಏನು ನಿಮ್ಮ ಜಗದೊಳಗೆ ಏನ ಸೃಷ್ಟಿ ಮಾಡ್ಯಾಳ, ನಿಮ್ಮ ಏನ ಕಾಯಕ ಮಾಡ್ಯಾಳ, ನಿಮ್ಮ ಅವಣದಿಂದ ಯಾರ್ಯಾರು ಮುಕ್ತಿ ಹೊಂದ್ಯಾರ, ಹೆಂಗ ಹುಟ್ಟಿ ಬಂದ, ಹೆಂಗ ಹುಟ್ಟಿ ಬಂದ್ರೆ ನಿಮ್ಮ ಪೈಲೆ ಪ್ರಥಮದಾಗ ನಿರಾಕಾರದಾಗ ಇದ್ರೇನ ಅಥವಾ ಇಲ್ಲೋ. ಇದು ಪೈಲೆ ಪ್ರಥಮದಾಗ ನಿನಗೆ, ಇದು ಪೈಲೆ ಪ್ರಥಮದಾಗ ಒಂದು ಪ್ರಶ್ನೆ ನಂದು. ನಿರಾಕಾರದಾಗ ನಿಮ್ಮ ಆದಿಶಕ್ತಿ, ಬೈಲವಾಣಿ, ಜಗಣ ಮಾತಿ, ಪೃಥ್ವಿ, ಇವ್ರನ್ನ ಎಲ್ಲಾರನ್ನು ಬಿಟ್ಟು ದುರ್ಗವ್, ದ್ಯಾಮವ್, ಕಂಠ್ಯವ್, ಕರ್ಯವ್, ದ್ಯಾಮವ್, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಇವ್ರನ್ನ ಎಲ್ಲಾರನ್ನು ಬಿಟ್ಟು ಪೈಲೆ ಪ್ರಥಮದಾಗ ನಿಮ್ಮ ಎಲ್ಲಿ ಅದಾಳ, ಯಾವ ಜಾಗದಾಗ ಅದಾಳ, ಏನೇನು ಕಾಯಕ ಮಾಡ್ಯಾಳ, ಏನೇನು ತಿಂದಾಳ, ನಿಮ್ಮ ಅವನ ತಳ ಯಾವ್ದು, ನಿಮ್ಮ ಅವನ ಹೆಸರು ಏನ? ಈಗ ವಿದ್ಯಾಗ ಒಂದ್ ಹೆಸರು ಐತ್ರಿ, ವಿದ್ಯಾಶ್ರೀ ಮಶಿಬಿನಾಳ, ಸಾಕಿನ ಮಶಿಬಿನಾಳ, ತಾಲೂಕ್ ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ. ಹಿಂಗ ಹೆಸರು. ಈಗ ವಿದ್ಯಾಶ್ರೀದ ಆಧಾರ್ ಕಾರ್ಡ್ ಐತಿಲ್ರಿ? ಇವ್ರ ಅವಾಗ ಬೇಕ್ರಿ ಪತ್ತ. ಆಧಾರ್ ಕಾರ್ಡ್ ತುಂಬ ಬರ್ಬೇಕಲ್ಲ. ಹಾಕಿದ್ ಯಾರ್ರಿ? ಇವ್ರ ಮಾತೇವಿದು ಆಧಾರ್ ಕಾರ್ಡ್ ಮಾಡಿದವನ ನಮ್ಮ ಅಪ್ಪದನ. ಮತ್ತೆ ನಿಂದ ಏನು ಇಲ್ಲಿದ್ರಾಗ ಪೈಲೆ ಪ್ರಥಮದಾಗ ತಂಗಿ, ಈಗ ಹೆಂಗ ನಿನಗ ಪತ್ತ ಅದಲ್ಲ, ಅವಾಗ ನಿಮ್ಮ ಅವ್ವಣ ತಾಯಿ ತಂದೆ ಹೆಸರು ಏನು, ನಿಮ್ಮ ಅವು ಎಲ್ಲಿ ಹುಟ್ಟಿ ಬಂದ್ರೆ, ನಿಮ್ಮ ಅವ್ವಣದಿಂದ ಯಾರ್ಯಾರು ಮುಕ್ತಿ ಹೊಂದ್ಯಾರ, ನಿಮ್ಮ ಅವ್ವಣದಿಂದ ಏನೇನು ಸೃಷ್ಟಿ ಆಗ್ಯದ. ಇವತ್ತ ನೀ ಇವತ್ತಿನ ದಿನ ಹೇಳ್ಬೇಕು. ಅದಕ್ಕಾಗಿ ಐಕಣು ಶಾಣೆ ಬಾಳದಾಳ ಹೆಣ್ಮಗಳ, ನೋಡೋಣ ಹೆಂಗ ಹೆಂಗ ಬರ್ತಾಳ, ಯಾವ ರೀತಿದಿಂದ ಬರ್ತಾಳ. ಮಾಸ್ತರ, ಇದು ಅಲ್ಲಾರ್ದ ಜ್ಞಾನಿಗಳು ಇನ್ನೊಂದು ಮಾತು ಹೇಳ್ತಾರ. ಮಾಸ್ತರ ಏನಂತಾರಪ್ಪ? ಏನ್ ಹೇಳ್ತಾರೋ, ದೇಹ ಎಂಬು ದೇವರ ಗುಡಿ. ಈ ದೇಹ ಅನ್ನು ಅಂತದ ಏನದಲ್ಲ, ದೇವರ ಗುಡಿ. ಇದನ್ನ ದೇಹ ಅನ್ನು ಅಂತದ ಏನ್ ಮಾಡ್ಯಾರ ಕವಿಗಳು, ದೇವರ ಗುಡಿ ಅಂತ ಹೇಳಿ ಏನ್ ಮಾಡ್ಯಾರ, ಇದಕ್ಕೆ ನಾಮಕರಣ ಮಾಡ್ಯಾರ. ಈ ದೇಹ ಅನ್ನು ಅಂತದ ಏನದ, ಇದು ದೇವರ ಗುಡಿ ಕಣ್ಣಿಗೆ ಕಾಣ್ತದ, ಹಾರೋದು ಹಾಳ ಮಣ್ಣಿನ ಹುಡಿ, ಆತರ ಸವಿ ಸುಖ ಅಂತ ಹೇಳ್ತಾರ ಅವ್ರ. ಆ ಕಂಡ ಸುಖ ಅದು ಬ್ಯಾರೆ ಐತಿ, ಕಡಿತಕ ಅಂತ ಹೇಳ್ತಾರ. ತಂಗಿ ಒಂದು ಮಾತು ಹೇಳ್ತಾನೆ ಕೇಳ ವಿದ್ಯಾ ನಿನಗ. ಈ ಶರೀರ ಇರ್ಬೇಕಾದ್ರನ
ಇದ ಸಿಂಗಾರ ಆಗಬೇಕಾದ್ರನ, ಇದಕ್ಕೆ ಬಣ್ಣ ಬಡ್ಕೋಬೇಕಾದ್ರನ, ಇದ ಮಾತಾಡ್ಬೇಕಾದ್ರ, ತಿನ್ಬೇಕಾದ್ರ, ಕುಂದ್ರಬೇಕಾದ್ರ, ಹೋಗ್ಬೇಕಾದ್ರ, ಹಾಡ್ಬೇಕಾದ್ರನ, ಈ ಎಲ್ಲ ಮಾಡ್ಬೇಕಾದ್ರ ಒಳಗ್ ಯಾರು ಬೇಕ್ರಿ? ಯಾರು ಬೇಕಪ್ಪ ಒಳಗ? ಒಳಗ ನಮ್ಮ ಅಪ್ಪ ಜೀವ ಬೇಕ್ರಲ್ಲ. ಹಾ, ಮೊದಲ ಜೀವ ಬೇಕ. ಒಳಗ ಜೀವ ಇತ್ತಂದ್ರ ಈ ವಿದ್ಯಾ ಏನ್ ಮಾಡ್ತಾಳ? ಮೊಬೈಲ್ ತಗೋತಾಳ, ಬಟನ್ ಬಡಿತಾಳ, ಪ್ರೆಶ್ ಮಾಡ್ತಾಳ, ಮಾತಾಡ್ತಾಳ, ಎಲ್ಲ ಮಾಡ್ತಾಳ. ಒಳಗ ನಾನು ಜೀವ ಇತ್ತಪ್ಪ ಅಂತಂದ್ರ ತಂಗಿ ನಿನಗೆಲ್ಲ ಸಿಂಗಾರ ಆಗ್ತದ. ಎಲ್ಲ ನೋಡುವ ನಿನಗ ಐಶ್ವರ್ಯ ಮಾಡ್ಕೊಳಕ ಬೆಳ್ಳಿ ಆಗ್ಲಿ, ಬಂಗಾರ ಆಗ್ಲಿ, ರೊಕ್ಕ ಆಗ್ಲಿ, ರೂಪಾಯಿ ಆಗ್ಲಿ, ಆಸ್ತಿ ಆಗ್ಲಿ, ಅಂತಸ್ತಾಗ್ಲಿ, ಎಲ್ಲಾ ತರ ನಿನಗ ಸಿಂಗಾರ ಮಾಡ್ಕೊಳಕ ಬರ್ತದ. ಈಗ ಬರೋ ಹೊತ್ತಿನಾಗ ಪೌಡರ್ ಬಡ್ಕೊಂಡು ಬಂದಾರಲ್ಲ ಮೂರ್ ತರಪ್ಪ, ಜೀವಿದ್ರೆ ಯಾಕ ಒಳಗ ಜೀವ ಐತತ್ ಹೇಳಿ ಎಲ್ಲ ಕಾಯಕ ಮಾಡ್ಬೇಕಾಗ್ಯದ. ಅದಕ್ಕಾಗಿ ತಂಗಿ ಈ ದೇವರ ಗುಡಿಗೆ ಇದಕ್ಕೆ ಹೆಸರು ಬರ್ಬೇಕಾದ್ರಣ. ಬೇಕಾದಂತದ್ದು ಗುಡಿ ದ್ವಾರದ, ಬೇಕಾದಂತ ಶಿಖರ ದ್ವಾರದ ಕಟ್ಟ್ಯಾರ. ಒಳಗ ಮಾಸ್ತರ, ಅದ್ರ ಒಳಗ ಮೂರ್ತಿ ಇದ್ರ ಮಾತ್ರ ಕೀರ್ತಿ ಬೆಳೀತದ, ಮೂರ್ತಿ ಇದ್ರ ಒಳಗ ಕೀರ್ತಿ ಬೆಳೀತದ. ಒಳಗ ಅದಕ್ಕೆ ಗುಡಿ ಒಳಗ ದೇವ್ರ ಇರ್ಲಿಕ್ಕಂದ್ರ ಏನ್ ಹೇಳ್ತಾರ ಹಿರಿಯರ? ಹಾಳು ದೇಗುಲ ಗುಡಿ, ಹಾಳ ದೇಗುಲ ಅಂತ ಹೇಳ್ತಾರ. ಈ ಶರೀರ ಆದ್ರೂ ತಂಗಿ ಒಳಗ ಜೀವ ಇದ್ರ ಮಾತ್ರ ಶರೀರಕ್ಕೆ ಬೆಲೆ ಅದ. ಶರೀರ ಬಿಟ್ಟು ದೂರ ಹೋಯ್ತಂದ್ರ ತಂಗಿ ಇದು ಸತ್ತ ಹೆನ ಅದ, ಇದು ಕ್ವಾಡದ ಓದಕ್ಕೆರಿಂದ ಸುಡ್ರಿ ಇಲ್ಲಿಕ್ಕೆ ಹುಗಿರಿ ಅಂತ ಹೇಳ್ತಾರ ಜ್ಞಾನಿಗಳು. ಅದಕ್ಕಾಗಿ ನೋಡೋಣ ಬಾಳ ಶಾಣೆ ಅದಾಳ, ಹೆಂಗ್ಯಾಂಗ ಬೆಳೆಸ್ತಾಳ, ಅವ್ರ ಅವನು ಏನೇನು ಮಾತಾಡ್ತಾಳ ನೋಡೋಣ. ಈಗ ನಾಂದಿ ಚಾಲು ಆಗ್ಯದ ಮಾಸ್ತರ. ತಂಗಿ ಹಾಡ ಹಾಡ್ತಿ ಕರೆ ಮೂರು ಹಾದಿಗಳು ಬರ್ತಾವ. ಒಂದ ಕರ್ಮ ಕಾಂಡ ಬರ್ತದ, ಒಂದ್ ಜ್ಞಾನ ಕಾಂಡ ಬರ್ತದ, ಒಂದ್ ಉಪಾಸ ಕಾಂಡ ಬರ್ತದ. ಈ ಮೂರು ದಾರಿ ಹಿಡಿದು ಹಡಕಿ ಮಾಡ. ಎಲ್ಲಾರು ಆರು ಶಾಸ್ತ್ರ, 18 ಪುರಾಣ, 4 ವೇದ, 28 ದೀವ್ ಉಪನಿಷತ್ತುಗಳನ್ನ, ಅಗಮ ನಿಗಮಗಳನ್ನ ಅಭ್ಯಾಸ ಮಾಡಿರ್ತಕ್ಕಂತ ಮಹಾಜ್ಞಾನಿಗಳ. ಅದಕ್ಕಾಗಿ ನೀ ಎಲ್ಲಾರು ಹೋಗಿ ತಂಗಿ ಅಲ್ಲಕ ಪಲ್ಲಕ ಮಾಡಿಕ್ಕಿರಿಂದ ಹುಲ್ಲಾಗ ನಾಯಿ ತಿಂದಂಗ ಮಾಡಿಬೇಡಿ. ಯಾವಾರ ಈಗ ಬರಾಕತ್ತಿ ಮಶಿಬನಾಳ ಹುಡುಗಿ 4 ವರ್ಷ ಆಗಿರ್ಬೇಕಿರ್ಲಿ. ಈ ವರ್ಷ ಮುದ್ದ ಮತ್ತ ಅಂದ್ರೆ ಟಚಿಂಗ್ ಮಾಡ್ಯಾರಿ ಅವ್ರು ನನ್ನ ಜೋಡಿ ಕೂಡಿಸ್ಯಾರ. ನೀವು ಟಚಿಂಗ್ ಅಂದ್ರೆ ಬೇರೆ ತಿಳ್ಕೊಂಡಿರಿ ಅಂದ್ರ ಇಬ್ಬರು ಮತ್ತೇನ ಮದ್ವಿ ಮಾಡ್ಬೇಕತ್ತ ಕೂಡಿಸ್ಯಾರ ಅವ್ರ. ಅದಕ್ಕಾಗಿ ನೋಡೋಣ ಹುಡುಗಿ ಹೆಂಗ ಹೆಂಗ ಹರ್ತಾಳೆ, ಹೆಂಗ ಹೆಂಗ ಬರ್ತಾಳೆ, ಏನೇನ್ ಮಾಡ್ತಾಳ ನಡಿಲಿ ಮಾಸ್ತರ್ ಸಣ್ಣ.